ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ರಶ್ಮಿ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಮನೆಮದ್ದಿನ ವಿಡಿಯೋ ಮಾಡ್ತಾ ಇದ್ದೇನೆ. ಈ ಮಳೆಗಾಲದಲ್ಲಿ ಬರುವಂಥ ಶೀತ, ಕೆಮ್ಮು, ನೆಗಡಿ, ಕಫ ಎಲ್ಲ ಸರ್ವೇಸಾಮಾನ್ಯ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದು ಬರ್ತದೆ. ಅಂಥ ಸಣ್ಣ ಪುಟ್ಟ ಶೀತ, ಕೆಮ್ಮು, ಕಫಕ್ಕೆ ಕೆಲವೊಂದು ಮನೆಮದ್ದನ್ನು ಇವತ್ತು ತಿಳಿಸಿಕೊಡ್ತಾ ಇದ್ದೇನೆ. ಈ ವಿಡಿಯೋವನ್ನು ಶುರು ಮಾಡುವ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಆಲ್ಗೆ ಸೆಟ್ ಮಾಡಿ. ಇದರಿಂದ ನಾನು ಹಾಕುವಂಥ ನ್ಯೂ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ಮಳೆಗಾಲ ಶುರುವಾಗುವಾಗ ಶೀತ, ಕೆಮ್ಮು ಸಮಸ್ಯೆ ಜಾಸ್ತಿ ಇರ್ತದೆ. ಮಕ್ಕಳಿಗಂತೂ ಬಹಳ ಬೇಗ ಬರ್ತದೆ. ನಾನಿಲ್ಲಿ ನೋಡಿ ಸಂಬಾರ ಬಳ್ಳಿ ಎಲೆಯನ್ನು ತೆಗಿತಾ ಇದ್ದೇನೆ. ಇದರಲ್ಲಿ ಬೇರೆ ಬೇರೆ ರೀತಿಯ ರೆಸಿಪಿಗಳನ್ನು ಸಹ ಮಾಡ್ತಾರೆ. ನಾನಿವತ್ತು ಮನೆಮದ್ದಾಗಿ ಇದನ್ನು ಬಳಸ್ತಾ ಇದ್ದೇನೆ. ಒಂದು 5-6 ಎಲೆಯನ್ನು ನಾನು ತೆಗಿತಾ ಇದ್ದೇನೆ. ಅಂದರೆ ಇದು ಒಂದು 6 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನಾವು ಇದರ ರಸವನ್ನು ಹಿಂಡಿ ಕೊಡ್ಬೋದು. ಶೀತ, ಕೆಮ್ಮು, ಕಫ, ನೆಗಡಿ ಎಲ್ಲ ಇದ್ದರೆ ಬೇಗ ವಾಸಿ ಆಗ್ತದೆ. ಅಂದರೆ ಸ್ವಲ್ಪ ಇದ್ದರೆ ವಾಸಿ ಆಗ್ತದೆ, ಜಾಸ್ತಿ ಇದ್ದರೆ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಬೇಕು. ಶೀತ ಸ್ಟಾರ್ಟ್ ಆಗಿದೆ ಅಂತ ಹೇಳುವಾಗ ನಾವು ಇದನ್ನು ಮಾಡಿಕೊಡ್ಬೋದು. ನಾನೀಗ ಇದನ್ನು ಎಲೆಯನ್ನೆಲ್ಲ ಚೆನ್ನಾಗಿ ಬಿಸಿ ನೀರಿನಲ್ಲಿ ತೊಳೆದು ಈಗ ಕಾವಲಿಯಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದರಲ್ಲಿ ಈಗ ಇದನ್ನು ಬಾಡಿಸ್ತಾ ಇದ್ದೇನೆ. ಎಲೆಗಳನ್ನೆಲ್ಲ ಬಾಡಿಸ್ತಾ ಇದ್ದೇನೆ. ಸ್ವಲ್ಪ ಒಂದು ನಿಮಿಷ, ಒಂದು ಸೆಕೆಂಡಲ್ಲಿ ಇದು ಬಾಡ್ತದೆ ಬೇಗ. ಇದು ಮಕ್ಕಳಿಗೆ ತುಂಬ ಬೇಗ ಇದರಲ್ಲಿ ಶೀತ ಕಮ್ಮಿ ಆಗ್ತದೆ. ನಾವು ಜಾಸ್ತಿ ಮೆಡಿಸಿನನ್ನು ಯೂಸ್ ಮಾಡೋದಕ್ಕೆ ಕೆಲವು ಮನೆಮದ್ದನ್ನು ನಾನಿವತ್ತು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಮಕ್ಕಳಿಗೆ ಆಗುವಂಥದ್ದು ಮತ್ತು ದೊಡ್ಡವರಿಗೆ ಯಾವ ಮನೆಮದ್ದನ್ನು ನಾವು ಉಪಯೋಗಿಸ್ಬೋದು ಅಂತ. ನಾನಿಲ್ಲಿ ನೋಡಿ ಇದರಲ್ಲಿ ನಾನೀಗ ಎಲೆಯನ್ನು ನಾನು ಹಾಕ್ತಾ ಇದ್ದೇನೆ. ಈಗ ನಾನು ಇದಕ್ಕೆ ಒಂದು ತುಂಡು ಶುಂಠಿಯನ್ನು ಹಾಕ್ತಾ ಇದ್ದೇನೆ. ಈ ಶುಂಠಿ ನಮ್ಮ ದೇಹದಲ್ಲಿರುವ ಕಶ್ಮಲಗಳನ್ನು ಹೊರಹಾಕುವಲ್ಲಿ ಸಹಕಾರಿಯಾಗ್ತದೆ. ಇದು ಸಹ ಒಳ್ಳೆಯ ಮನೆಮದ್ದು. ಇದರಲ್ಲಿ ಕಷಾಯ ಸಹ ಮಾಡ್ತಾರೆ ಶುಂಠಿ. ಮಕ್ಕಳಿಗೆ ಬೇಕಾಗಿ ನಾನು ಸ್ವಲ್ಪ ಶುಂಠಿ ಪೀಸನ್ನು ಹಾಕಿದೆ. ನೋಡಿ ಈಗ ನಾನು ಜಜ್ಜುತ್ತಾ ಇದ್ದೇನೆ. ಈಗ ರೆಡಿ ಆಯಿತು. ಈಗ ನಾನು ಒಂದು ಚಿಕ್ಕ ಪಾತ್ರೆಯನ್ನು ತಗೊಂಡು ಅದರ ರಸವನ್ನು ತೆಗಿತಾ ಇದ್ದೇನೆ. ಅದರಲ್ಲಿ ಚಿಕ್ಕ ಚಿಕ್ಕ ಕದಿ ತುಂಡು ಪೀಸುಗಳೆಲ್ಲ ಇದ್ದರೆ ಅದನ್ನು ತೆಗಿಬೇಕು ಮಕ್ಕಳಿಗೆ ಕೊಡುವಾಗ, ಇಲ್ಲದ್ರೆ ಗಂಟಲಲ್ಲೆಲ್ಲ ಸಿಕ್ಕಿಕೊಳ್ತದೆ. ಅರ್ಧ ಸ್ಪೂನ್ನಷ್ಟು ಜೇನುತುಪ್ಪವನ್ನು ಹಾಕ್ತಾ ಇದ್ದೇನೆ. ಈ ಜೇನುತುಪ್ಪ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಸೂಕ್ಷ್ಮಾಣು ವಿರೋಧಿಯಾಗಿ ಇದು ಕೆಲಸ ಮಾಡ್ತದೆ. ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇದನ್ನು ಕೊಟ್ಟರೆ, ಇದರ ಕಷಾಯವನ್ನು ಕೊಟ್ಟರೆ ಬಹಳ ಒಳ್ಳೆಯದು. ಇದು ಈಗ ರೆಡಿ ಆಯಿತು. ಈಗ ನಾನು ನನ್ನ ಮಗುವಿಗೆ ಕೊಡ್ತಾ ಇದ್ದೇನೆ. ಜಾಸ್ತಿ ಇದ್ದರೆ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿ. ಶೀತ ಎಲ್ಲ ಸ್ವಲ್ಪ ಕಮ್ಮಿ ನಾರ್ಮಲ್ ಅಂತ ಇದ್ದರೆ ಇದನ್ನು. ಇನ್ನೊಂದು ಮನೆಮದ್ದು ಏನಂದರೆ, 1 ಲೋಟ ಬಿಸಿ ನೀರಿಗೆ 1 ಸ್ಪೂನ್ನಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ನಾವು ಬಾಯಿ ಮುಕ್ಕಳಿಸೋದು. ಇದು ಶೀತವನ್ನು, ಗಂಟಲು ಕೆರೆತವನ್ನು ಬೇಗನೆ ಕಮ್ಮಿ ಮಾಡ್ತದೆ. 3ನೇ ಮನೆಮದ್ದು, ಇಲ್ಲಿ ಅರ್ಧ ಸ್ಪೂನ್ನಷ್ಟು ಪೆಪ್ಪರನ್ನು ತಗೊಂಡಿದ್ದೇನೆ. ಅರ್ಧ ಸ್ಪೂನ್ನಷ್ಟು ಜೇನುತುಪ್ಪವನ್ನು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ತುಂಬಾ ಸಿಂಪಲ್ ವಿಧಾನ, ಸರಳ ವಿಧಾನ. ನೋಡಿ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡಿಕೊಂಡು ಅದನ್ನು ನೆಕ್ಕಿ ತಿನ್ನಬೇಕು. ಇದು ಗಂಟಲು ಕೆರೆತ ಎಲ್ಲ ಇದ್ದರೆ ಒಳ್ಳೆಯದಾಗ್ತದೆ ತುಂಬ. ಮತ್ತು ಶೀತಕ್ಕೆ ಸಹ ಬೇಗನೆ ಕಮ್ಮಿ ಆಗ್ತದೆ. ಒಂದು ದಿನದಲ್ಲಿ 2-3 ಸಲ ತಿಂದರೆ ಆಯಿತು. ಇದು 10 ವರ್ಷ ಮೇಲ್ಪಟ್ಟವರಿಗೆ ಇದನ್ನು ಕೊಡ್ಬೋದು. 4ನೇ ಮನೆಮದ್ದು, ಇದು ಕಾಳುಮೆಣಸಿನ ಕಷಾಯ. ನಾನಿಲ್ಲಿ 2 ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ನೀರು ಚೆನ್ನಾಗಿ ಕುದಿಬೇಕು. ಈಗ ನಾನು ಒಂದು ಈರುಳ್ಳಿ ಗಡ್ಡೆಯನ್ನು ಕಟ್ ಮಾಡಿ ಹಾಕಿದೆ. ನೋಡಿ ಶುಂಠಿ 2 ತುಂಡನ್ನು ಹಾಕಿದೆ. 1 ಸ್ಪೂನ್ನಷ್ಟು ಪೆಪ್ಪರನ್ನು ಹಾಕ್ತಾ ಇದ್ದೇನೆ. ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿ, ಪೆಪ್ಪರ್ ತುಂಬ ಒಳ್ಳೆಯದಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿದು 1 ಲೋಟದಷ್ಟು ಆಗಬೇಕು. ಈಗ ಮುಚ್ಚಳ ಇಡುವ.
ಈಗ ಮುಚ್ಚಳ ನಾನು ತೆಗಿತಾ ಇದ್ದೇನೆ. ನಮ್ಮ ಕಾಳು ಮೆಣಸಿನ ಕಷಾಯ ಈಗ ರೆಡಿಯಾಗಿದೆ. ಇದು ಮೊದಲಿನ ಕಾಲದಿಂದಲೂ ಇದನ್ನು ಶೀತ ಗಂಟು ನೋವಿಗೆಲ್ಲ ಮಾಡ್ತಾಯಿದ್ರು. ಈಗ ನಾನು ಸೋಸ್ತಾ ಇದ್ದೇನೆ. ತುಂಬ ಒಳ್ಳೆಯ ಮನೆಮದ್ದು ಫ್ರೆಂಡ್ಸ್, ನೀವು ಸಹ ಒಮ್ಮೆ ಈ ಮನೆಮದ್ದನ್ನು ಟ್ರೈ ಮಾಡಿ. ಇವತ್ತು ನಾನು ಮಾಡಿದಂಥ ಈ ಮನೆಮದ್ದು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.